वेलकम टू शिक्षा अकाडमी फॉर लर्निंग ವಿದ್ಯಾರ್ಥಿಗಳೇ ನಿಮ್ಮೊಂದು ಈ ಚಿತ್ರ ಕಾಣಿಸ್ತಾ ಇದೆಯಲ್ವಾ ಇದು ನೋಡ್ತಿದ್ರೆ ನಿಮ್ಗೆ ಏನನ್ಸುತ್ತೆ ಏನು ಮಾಡ್ತಾಯಿದ್ರೆ ಮಕ್ಕಳು ಅಲ್ಲಿ ಆಟ ಆಡ್ತಾ ಇದ್ದಾರೆ ಅದು ಬೆಳಗ್ಗೆ ಆಗಿರಲಿ ಸಂಜೆ ಆಗಿರಲಿ ಆಟ ಆಡ್ತಾನೇ ಇದ್ದಾರೆ ಇದು ಯಾವಾಗ ಸಾಧ್ಯ ಆಗತ್ತೆ ನಮಗೆ ಬೇಸಿಗೆ ರಜೆ ಇದ್ದಾಗ ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಬೇಸಿಗೆ ಸಂಬಂಧಪಟ್ಟ ಕೆಲವೊಂದು ವಿಷಯನ ತಿಳ್ಕೊಳೋಣ ಅದು ಯಾವೊಂದು ಬೇಸಿಗೆ ರಚನೆ ಮಾಡಿದಂತಹ ಬಿ ಆರ್ ಲಕ್ಷ್ಮಣರಾವ್ ಅವರ ಬಗ್ಗೆ ಒಂದು ಕಿರು ಪರಿಚಯವನ್ನು ನಾವು ಮಾಡಿಕೊಳ್ಳೋಣ ಬಿ ಆರ್ ಲಕ್ಷ್ಮಣರಾವ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ ಗ್ರಾಮದಲ್ಲಿ 9ನೇ ತಿಂಗಳು 1946 ಜನಿಸಿದರು ತಂದೆ ಬಿ ಆರ್ ರಾಜಾರಾವ್ ತಾಯಿ ವೆಂಕಟ ಲಕ್ಷ್ಮಮ್ಮ ಲಕ್ಷ್ಮಣರಾವ್ ನಿವೃತ್ತ ಉಪಾಧ್ಯಾಯರಾಗಿದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುತ್ತಿದ್ದಾರೆ ಇವರು ಗೋಪಿ ಮತ್ತು ಗಾಂಡಲೀನ ತೋಟಾರ ಇವಳು ನದಿಯಲ್ಲ ಸುಬ್ಬಾಭಟ್ಟರ ಮಗಳೇ ಭಾರತ ಬಿಂದು ರಶ್ಮಿ ಹನಿ ಕವಿತೆಗಳು ವಿನೋದ ಕವಿತೆಗಳು ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ ಕತೆ ಕಾದಂಬರಿ ಅನುವಾದ ಲೇಖನ ಸಂಕಲನಗಳನ್ನು ರಚಿಸಿದ್ದಾರೆ ನನಗ್ಯಾಕೋ ಡೌಟು ಭಲೆ ಮಲ್ಲೇಶಿ ಎಂಬ ನಾಟಕಗಳನ್ನು ಬರೆದಿದ್ದಾರೆ ಭಾವಗೀತೆಗಳ ಧ್ವನಿ ಸಾಂದ್ರಿಕೆಗಳು ಅಂದರೆ ಸಿಡಿ ಜನಪ್ರಿಯ ದೂರದರ್ಶನ ಧಾರಾವಾಹಿ ಶೀರ್ಷಿಕೆ ಗೀತೆಗಳು ಹಾಗೂ ಜನಪ್ರಿಯ ಚಲನಚಿತ್ರ ಗೀತೆಗಳನ್ನು ರಚಿಸಿದ್ದಾರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಪ್ರಸ್ತುತ ಈ ಬೇಸಿಗೆ ಎಂಬ ಪದ್ಯವನ್ನು ಬಿ ಆರ್ ಲಕ್ಷ್ಮಣರಾವ್ ಅವರು ಬರೆದಿರುವ ಸುಬ್ಬಾಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಮಾನವರಾದ ನಾವು ಪ್ರಕೃತಿಯಿಂದ ಕಲಿಯಬೇಕಾದದ್ದು ಅಪಾರ ಪ್ರಕೃತಿಯ ಪ್ರತಿಯೊಂದು ವಸ್ತುವು ಪರಸ್ಪರ ಸಂಬಂಧವುಳ್ಳದ್ದಾಗಿರುತ್ತವೆ ಅಂತೆಯೇ ಋತುಮಾನಗಳು ಕೂಡ ಅವು ಬದಲಾದಂತೆ ಹವಾಮಾನವು ಏರುಪೇರಾಗುತ್ತಿರುತ್ತದೆ ಒಮ್ಮೆ ಪ್ರಖರವಾದ ಬಿಸಿಲು ಮತ್ತೊಮ್ಮೆ ಗಡಗಡ ನಡುಗುವ ಚಳಿ ಮಳೆ ಗಾಳಿ ಹೀಗೆ ಏನೇ ಆದರೂ ಯಾವುದೇ ಕೆಲಸ ಕಾರ್ಯಗಳು ನಿಲ್ಲುವುದಿಲ್ಲ ಪ್ರಕೃತಿಯು ಸಮತೋಲನವನ್ನು ಕಾಯ್ದುಕೊಂಡು ತನ್ನ ಪಾಲಿನ ಕೆಲಸವನ್ನು ಸದಾ ನಿರ್ವಹಿಸುತ್ತಾ ಇರುತ್ತದೆ ಅದು ಹೇಗೆ ಎಂಬುದನ್ನು ನಾವು ಇಂದಿನ ಪದ್ಯಭಾಗದಲ್ಲಿ ತಿಳಿಯೋಣ ಪದ್ಯ ಒಂದು ಬೇಸಿಗೆ ಬಂದಿದೆ ಬೇಸಿಗೆ ರಜಾ ರಜಾ ಇದ್ದರೂ ಬಿಸಿಲಿನ ಸಜಾ ಬಂದಿದೆ ಬೇಸಿಗೆ ರಜಾ ರಜಾ ಇದ್ದರೂ ಬಿಸಿಲಿನ ಸಜಾ ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ ಏಕೆ ರವಿಗಿಂತ ತಾಪ ಯಾರ ಮೇಲವನ ಕೋಪ ಏಕೆ ರವಿಗಿಂತ ತಾಪ ಯಾರ ಮೇಲವನ ಕೋಪ ಎಂದು ಹಳಿಯಬೇಡಿ ಸೂರ್ಯನ ತಪ್ಪು ತಿಳಿಯಬೇಡಿ ಮೋಡ ಕೂಡಿಸಲು ಇಳೆಗೆ ಮಳೆ ತರಲು ದುಡಿಯುತ್ತಿಹನು ಪಾಪ ಮೋಡ ಕೂಡಿಸಲು ಇಳೆಗೆ ಮಳೆ ತರಲು ದುಡಿಯುತ್ತಿಹನು ಪಾಪ ಭೂಮಿಯ ಪೋಷಕ ಸೂರ್ಯ ಭೂಮಿಗವನು ಅನಿವಾರ್ಯ ಭೂಮಿಯ ಪೋಷಕ ಸೂರ್ಯ ಭೂಮಿಗವನು ಅನಿವಾರ್ಯ ಹೊಗಳಿಕೆ ಬೇಕಿಲ್ಲ ತೆಗಳಿದರೆ ಅವ ಕುಕ್ಕುವುದಿಲ್ಲ ಹೊಗಳಿಕೆ ಬೇಕಿಲ್ಲ ತೆಗಳಿದರೆ ಅವ ಕುಕ್ಕುವುದಿಲ್ಲ ಬೆಳಕ ನೀಡುವನು ಬಿಸಿಯ ನೋಡುವನು ಮರೆಯದೆ ಕರ್ತವ್ಯ ಬೆಳಕ ನೀಡುವನು ಬಿಸಿಯ ನೋಡುವನು ಮರೆಯದೆ ಕರ್ತವ್ಯ ಇಂಥ ಬಿರು ಬಿಸಿಲಿನಲ್ಲಿ ಮರ ಗಿಡ ಪೊದೆ ಬಳ್ಳಿ ಇಂಥ ಬಿರು ಬಿಸಿಲಿನಲ್ಲಿ ಮರ ಗಿಡ ಪೊದೆ ಬಳ್ಳಿ ಕಂಗಾಲಾಗಿಲ್ಲ ನೋಡಿ ರಂಗಾಗಿವೆ ಎಲ್ಲ ಕಂಗಾಲಾಗಿಲ್ಲ ನೋಡಿ ರಂಗಾಗಿವೆ ಎಲ್ಲ ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು ಇವೆ ಸಂಭ್ರಮ
ಕಾಲದಲ್ಲಿ ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು ಇವೆ ಸಂಭ್ರಮದಲ್ಲಿ. ಸೂರ್ಯನಿಂದ ಕಲಿಯೋಣ ಪ್ರಕೃತಿಯಂತೆ ನಲಿಯೋಣ, ಸೂರ್ಯನಿಂದ ಕಲಿಯೋಣ ಪ್ರಕೃತಿಯಂತೆ ನಲಿಯೋಣ. ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ, ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ. ನಲಿಯುತ ಬಾಳಿ ನಲಿವನು ಹಂಚಿ ಧನ್ಯತೆ ಗಳಿಸೋಣ, ನಲಿಯುತ ಬಾಳಿ ನಲಿವನು ಹಂಚಿ ಧನ್ಯತೆ ಗಳಿಸೋಣ. ಹೇಗಿತ್ತು ಮಕ್ಕಳ ಪದ್ಯ? ನೀವು ಸಹ ಈ ಪದ್ಯನ ಕಂಠಪಾಠ ಮಾಡಿ. ಮುಂದಿನ ತರಗತಿಯಲ್ಲಿ ನಾವು ಪದ್ಯದ ಸಾರಾಂಶನ ನಾವು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಧನ್ಯವಾದಗಳು.